ಎಲ್ಲರಿಗೂ ಜೈ ಜಿನೇಂದ್ರ. ನಾನು ತುಮ್ಮನ, ತುಮಕೂರಿನಿಂದ. ನಾನು ಮಾಡುತ್ತಿರುವುದು ತಂಬುಳಿ, ನಮ್ಮ ಕರ್ನಾಟಕದ ಹೆಮ್ಮೆಯ ಶ್ರೀಗಂಧದ ಚಿಗುರಿನ ತಂಬುಳಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಶ್ರೀಗಂಧದ ಎಲೆ, ಕಾಳು ಮೆಣಸು, ಜೀರಿಗೆ, ಕಾಯಿ ತುರಿ, ಕಡೆದ ಮಜ್ಜಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ತುಪ್ಪ, ಕರ್ಬೇವಿನ ಸೊಪ್ಪು, ಒಣಮೆಣಸಿನಕಾಯಿ, ಸಾಸಿವೆ, ಜೀರಿಗೆ, ಇಂಗು. ತುಪ್ಪದಲ್ಲಿ ಶ್ರೀಗಂಧದ ಎಲೆಯನ್ನು ಸ್ವಲ್ಪ ಬಾಡಿಸಿಕೊಳ್ಳಬೇಕು. ಬಾಡಿಸಿ ತಣ್ಣಗಾಗಲು ಬಿಡಬೇಕು. ನಂತರ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ತಣ್ಣಗಾಗಲು ಬಿಡಬೇಕು. ಸ್ವಲ್ಪ ಹೊತ್ತು ತಣ್ಣಗಾಗಬೇಕು. ಅಷ್ಟರೊಳಗೆ ಒಗ್ಗರಣೆ ಹಾಕೊಂಡ್ರೆ ಸೊಪ್ಪು, ಒಂದು ಮೆಣಸಿನಕಾಯಿ, ತಂಬುಳಿ ರೆಡಿ ಇದೆ. ಇದಕ್ಕೆ ತುಪ್ಪದಲ್ಲಿ ಹಾಕಿ ಒಗ್ಗರಣೆ ಹಾಕಿರೋದನ್ನ ಹಾಕ್ತಾ ಇದ್ದೀನಿ. ರೆಡಿಯಾಗಿದೆ. ಇದು ಬಿಸಿ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತದೆ. ಇದರ ಉಪಯೋಗ ಕಫ ಮತ್ತು ಚೀಟ ಆಗೋಕ್ಕೆ.